ವಿವಿಧ ಬೇಡಿಕೆಗಳನ್ನು ಈಡೇರಿಕೆ ಮಾಡಬೇಕು ಅಂತ ಹೇಳಿ ಆಟೋ ಚಾಲಕರು ಇವತ್ತು ಮುಷ್ಕರವನ್ನ ನಡೆಸುತ್ತಾ ಇದ್ದಾರೆ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಆಟೋ ಚಾಲಕರು ಮುಷ್ಕರವನ್ನ ಕೈಗೊಂಡಿದ್ದಾರೆ ಸಾರಿಗೆ ಇಲಾಖೆ ವಿರುದ್ಧ ಆಟೋ ಚಾಲಕರು ಸಿಡಿದೆದ್ದಿದ್ದಾರೆ ಇವತ್ತು ಬೆಂಗಳೂರಿನಲ್ಲಿ ಆಟೋ ಚಾಲಕರು ಬೃಹತ್ ಮುಷ್ಕರವನ್ನ ಮಾಡುತ್ತಾ ಇದ್ದಾರೆ ರಾಪಿಡೋ ಬೈಕ್ ಹಾಗೆ ಟ್ಯಾಕ್ಸಿ ಆಪ್ ಅನ್ನು ಬ್ಯಾನ್ ಮಾಡಬೇಕು ಅಂತ ಹೇಳಿ ಸಾರಥಿಗಳು ಒತ್ತಾಯವನ್ನ ಮಾಡುತ್ತಾ ಇದ್ದಾರೆ फ्रीडम पार्क आटो रैली मूलक विधानसौध के मुत्तिगे हाकोदे होरटिदारे साविरारु आटो चालकरु मुष्कर के बेंबल व्यक्तपडिसिदारे आटो संचार दरे व्यत्यय आगुवंत साध्यते इदे राजधानियल्लि तम्म बेडिकेयन्न ईडेरिसबेकु अंत हेळि आग्रहिसि आटो चालकरु मुष्करवन्न माडुत्ता इद्दारे प्रमुखवागि अवर बेडिके बैक् टैक्सियन्न विरोधिसि विधानसौध चलोवन्न हम्मिकोंडिद्दारे आटो रिक्षा चालकरु ಹಾಗಾಗಿ ಇವತ್ತು ಆಟೋ ವ್ಯವಸ್ಥೆ ಅಥವಾ ಆಟೋ ಸೌಲಭ್ಯ ಸಿಗದು ಇವರು ದಾಳಿಂಬೆ ಬೆಳೆದು ವರ್ಷಕ್ಕೆ 1 ಎಕರೆ ಜಾಗದಲ್ಲಿ 10 ಲಕ್ಷ ಸಂಪಾದನೆ ಮಾಡ್ತಾರೆ ಅವರಿಂದ ಕಲಿಬೇಕಾ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ ಸಾಧ್ಯತೆ ಕಡಿಮೆ ಇದೆ ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ ನಿಂದ ರ್ಯಾಲಿ ಆರಂಭ ಆಗುತ್ತೆ ವಿಧಾನಸೌಧಕ್ಕೆ ಅವರು ಮುತ್ತಿಗೆಯನ್ನು ಹಾಕೋದಕ್ಕೆ ಹೊರಟಿದ್ದಾರೆ ಈ ಹಿಂದೆಯೂ ಕೂಡ ತಮ್ಮ ಬೇಡಿಕೆಯನ್ನು ಈಡೇರಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೂಡ ಮಾಡ್ಕೊಂಡಿದ್ರು ರಾಪಿಡೋ ಬೈಕ್ ಅನ್ನು ಹಾಗೆ ಆಪ್ ಆಧಾರಿತ ಟ್ಯಾಕ್ಸಿ ಏನಿದೆ ಅದನ್ನು ಬ್ಯಾನ್ ಮಾಡಬೇಕು ಅಂತ ಹೇಳಿ ಅವರ ಬೇಡಿಕೆಗೆ ಯಾವುದೇ ರೀತಿಯ ಸ್ಪಂದನೆ ಕೂಡ ಸಿಕ್ಕಿರಲಿಲ್ಲ ಈಗ ಸಾರಿಗೆ ಇಲಾಖೆ ವಿರುದ್ಧ ಆಟೋ ಚಾಲಕರು ಸಿಡಿದೆದ್ದಿದ್ದಾರೆ ಹಾಗಾಗಿ ಮುಷ್ಕರವನ್ನು ಕೈಗೊಳ್ತಾ ಇದ್ದಾರೆ ಫ್ರೀಡಂ ಪಾರ್ಕ್ ನಿಂದ ವಿಧಾನಸೌಧದವರೆಗೆ ಅವರು ರ್ಯಾಲಿಯನ್ನ ಹಮ್ಮಿಕೊಂಡಿದ್ದಾರೆ ಆ ಮೂಲಕ ವಿಧಾನಸೌಧ ಮುತ್ತಿಗೆ ಹಾಕೋದಕ್ಕೆ ಹೊರಟಿದ್ದಾರೆ ಎಸ್ ಬೇಡಿಕೆಯನ್ನ ಈಡೇರಿಸಬೇಕು ಅಂತ ಹೇಳಿ ಆಟೋ ಚಾಲಕರು ಬೃಹತ್ ಮುಷ್ಕರಕ್ಕೆ ಮುಂದಾಗಿದ್ದಾರೆ ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ ನ್ಯೂಸ್ ಡೆಸ್ಕ್ ನಿಂದ ನೇರವಾಗಿ ಜಾಯಿನ್ ಆಗ್ತಾ ಇದ್ದಾರೆ ಕೃಷ್ಣ ಈಗ ವಿಧಾನಸೌಧ ಮುತ್ತಿಗೆ ಹಾಕೋದಕ್ಕೆ ಹೊರಟಿದ್ದಾರೆ ಆಟೋ ಚಾಲಕರು ಅವರ ಬೇಡಿಕೆಗೆ ಸರ್ಕಾರ ಯಾವ ರೀತಿ ಸ್ಪಂದನೆಯನ್ನು ಕೊಡಬಹುದು ಅಂತ ಲೀಲಶ್ರೀ ಆಟೋ ಚಾಲಕರು ಸರ್ಕಾರದ ವಿರುದ್ಧ ಸಿಡಿದಿದ್ದಾರೆ ಇವತ್ತು ಬೃಹತ್ ಪ್ರತಿಭಟನೆ ಬೃಹತ್ ಮುಷ್ಕರವನ್ನ ಮಾಡಕ್ಕೆ ಬೆಂಗಳೂರು ಆಟೋ ಚಾಲಕರು ಕೂಡ ಮುಂದಾಗಿದ್ದಾರೆ ಯಾಕಂದ್ರೆ ಈ ಹಿಂದೆಂದು ಕೂಡ ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡ್ತಾನೆ ಬಂದಿದ್ದಾರೆ ಬೈಕ್ ಟ್ಯಾಕ್ಸಿಗೆ ಯಾವುದೇ ಕಾರಣಕ್ಕೂ ಅನುಮತಿಯನ್ನ ಕೊಡಬೇಡಿ ಅನ್ನೋ ಹೋರಾಟವನ್ನ ಹಲವಾರು ದಿನಗಳಿಂದ ಮಾಡಿದ್ರೂ ಕೂಡ ಸರ್ಕಾರ ಯಾವುದೇ ರೀತಿಯ ನಿರ್ಧಾರವನ್ನ ತೆಗೆದುಕೊಳ್ಳುವಂತ ಪ್ರಯತ್ನವನ್ನ ಮಾಡಿಲ್ಲ ಈ ಹಿಂದೆ ಬೌನ್ಸ್ ಆಟೋಗಳಿಗೆ ಸರ್ಕಾರ ಅನುಮತಿಯನ್ನ ಕೊಟ್ಟಿತ್ತು ಅಂತ ಸಂದರ್ಭದಲ್ಲಿ ಕೂಡ ಹೋರಾಟವನ್ನ ಮಾಡಿದ್ರು ಬೈಕ್ ಟ್ಯಾಕ್ಸಿಗಳಿಗೆ ನೀವು ಅನುಮತಿಯನ್ನ ಕೊಟ್ಟರೆ ನಮ್ಮ ಹೊಟ್ಟೆ ಮೇಲೆ ಒಡೆದಂತಾಗುತ್ತೆ ಹೀಗಾಗಿ ಯಾವುದೇ ಕಾರಣಕ್ಕೂ ಕೊಡಬೇಡಿ ಅನ್ನೋ ಮನವಿಯನ್ನ ಮಾಡ್ತಾ ಬಂದ್ರು ಸಹ ಸರ್ಕಾರ ಯಾವುದೇ ರೀತಿಯ ತಯಾರಿಯನ್ನ ಮಾಡ್ಕೊಳ್ಳದೆ ಇವತ್ತು ಅನುಮತಿಯನ್ನ ಕೊಡಕ್ಕೆ ಹೊರಟಿರೋದು ಆಟೋ ಚಾಲಕರ ಆಕ್ರೋಶಕ್ಕೆ ಸಹ ಕಾರಣ ಆಗಿದೆ ಇದಕ್ಕೆ ಸಂಬಂಧಪಟ್ಟಂತೆ ಸಿಎಂ ಬಸವರಾಜ ಬೊಮ್ಮಾಯಿಗೂ ಕೂಡ ಈಗಾಗಲೇ ಗಡುವನ್ನ ಕೂಡ ಕೊಟ್ಟಿದ್ರು 29ನೇ ತಾರೀಕೊಳಗೆ ನೀವು ಬೈಕ್ ಟ್ಯಾಕ್ಸಿಗೆ ಕೊಡ್ತಾ ಇರುವಂತ ಅನುಮತಿಯನ್ನ ವಾಪಸ್ ಪಡೆಯಬೇಕು ಅನ್ನೋ ನಿರ್ಧಾರವನ್ನ ಪ್ರಕಟ ಮಾಡಬೇಕು ಅಂತ ನಿರ್ಧಾರವನ್ನ ಮಾಡಿದ್ರು ಆದರೆ ಯಾವ ಸರ್ಕಾರ ಯಾವುದೇ ರೀತಿಯ ನಿರ್ಧಾರವನ್ನ ಕೂಡ ತೆಗೆದುಕೊಂಡಿಲ್ಲ ಈಗಾಗಿ ಸರ್ಕಾರದ ವಿರುದ್ಧ ಸರ್ಕಾರದ ಗಮನವನ್ನ ಸೆಳೆಯಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ಬೆಂಗಳೂರಲ್ಲಿ ಬೃಹತ್ ಹೋರಾಟವನ್ನ ಮಾಡ್ತಾ ಇದ್ದಾರೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಈಗಾಗಲೇ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟರೂ ಸಹ ಸರ್ಕಾರ ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಳದ ಕಾರಣದಿಂದಾಗಿ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ ಹೋರಾಟವನ್ನ ಕೂಡ ಮಾಡಕ್ಕೆ ನಿರ್ಧಾರವನ್ನ ಕೂಡ ಮಾಡಿದ್ದಾರೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಿಂದ ವಿಧಾನಸೌಧ ಮುತ್ತಿಗೆ ಆಕ್ತಿವಿನ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ ಯಾಕಂದ್ರೆ ಬೈಕ್ ಟ್ಯಾಕ್ಸಿಗೆ ಅನುಮತಿಯನ್ನ ಕೊಟ್ಟರೆ ಆಟೋ ಚಾಲಕರಿಗೆ ಕೂಡ ತುಂಬಾ ಸಮಸ್ಯೆ ಆಗುತ್ತೆ ಈಗಾಗಲೇ ಕೋವಿಡ್ ನಿಂದ ತುಂಬಾ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ ಯಾವುದೇ ವ್ಯಾಪಾರ ವಹಿವಾಟು ಕೂಡ ಆಗ್ತಾ ಇಲ್ಲ ಇಂತ ಸಂದರ್ಭದಲ್ಲಿ ಅವರಿಗೂ ಸಹ ಅನುಮತಿಯನ್ನ ಕೊಟ್ಟರೆ ಬರುವಂತ ಪ್ರಯಾಣಿಕರು ಕೂಡ ಬೈಕ್ ಟ್ಯಾಕ್ಸಿಗಳ ಮೂಲಕ ಜನ ಹೋಗ್ತಾರೆ ಈಗಾಗಿ ಯಾವುದೇ ಕಾರಣಕ್ಕೂ ಅನುಮತಿಯನ್ನ ಕೊಡಬೇಡಿ ಅಂತ ಸಾರಿಗೆ ಇಲಾಖೆ ಕಮಿಷನರ್ಗೆ ಕೂಡ ಹೋಗಿ ಮನವಿಯನ್ನ ಕೂಡ ಕೊಟ್ಟಿದ್ದಾರೆ ಸಾರಿಗೆ ಇಲಾಖೆ ಸಚಿವರಿಗೂ ಕೂಡ ಗಮನಕ್ಕೆ ಕೂಡ ತಂದಿದ್ದಾರೆ ಆದರೆ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಕ ಕಾರಣ ಇವತ್ತು ಹೋರಾಟವನ್ನ ಕೂಡ ಈಗ ಮಾಡಕ್ಕೆ ನಿರ್ಧಾರವನ್ನ ಸಹ ಮಾಡಿರುವಂತದ್ದು ಲೀಲಶ್ರೀ ಓಕೆ ಥ್ಯಾಂಕ್ ಯು ಕೃಷ್ಣಮೂರ್ತಿ ಇವರು ದಾಳಿಂಬೆ ಬೆಳೆದು ವರ್ಷಕ್ಕೆ 1 ಎಕರೆ ಜಾಗದಲ್ಲಿ 10 ಲಕ್ಷ ಸಂಪಾದನೆ ಮಾಡ್ತಾರೆ ಅವರಿಂದ ಕಲಿಬೇಕಾ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ